ನಮಸ್ಕಾರ ಸತ್ಯಂ ಶಿವಂ ಸುಂದರಂ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ ಸಾವರ ಸುಳ್ಳು ಹೇಳಿ ಒಂದು ಮದುವೆ ಮಾಡು ಅಂತ ಹೇಳ್ತಾರೆ ಆದರೆ ನಮ್ಮಲ್ಲಿ ಎಷ್ಟೋ ಜನರಿಗೆ ಸತ್ಯ ಹೇಳಿದ್ರೂ ಮದುವೆ ಆಗಲ್ಲ ಅದ ಕಾರಣ ನೂರಾರು ಇರುತ್ತೆ ಬಿಡಿ ಈ ಅರೇಂಜ್ ಮ್ಯಾರೇಜ್ ಮಾಡ್ಕೊಳ್ಳೋರದು ಒಂದತರ ಪಾಡು ಆದರೆ ಲವ್ ಮ್ಯಾರೇಜ್ ಮಾಡ್ಕೊಳ್ಳೋರದು ಇನ್ನೊಂದೇ ಪಾಡು ಲವ್ ಮ್ಯಾರೇಜ್ ಅಂದ್ರೆ ಸ್ವಲ್ಪ ಪ್ರಾಬ್ಲಮ್ಸ್ ಜಾಸ್ತಿನೇ ಹಾಗೆ ಲವ್ ಮಾಡ್ತಿರೋರು ಮದುವೆ ಮಾಡ್ಕೋಬೇಕು ಅಂತಿದ್ರೆ ಅವರ ಪಾಲಿಗೆ ಸಂಜೀವಿನಿಯ ಹಾಗೆ ಸಹಾಯ ಮಾಡೋಕೆ ಅಂತಲೇ ಒಂದು ದೇವರಿದೆ ಇವತ್ತಿನ ವಿಷಯ ಮದುವೆಗೆ ಸಹಾಯ ಮಾಡುವಂತ ಉಲ್ಲಾಳ್ತಿ ಅಮ್ಮನವರು ಈ ದೇವರ ದರ್ಶನ ಮಾಡೋಕೆ ಮೊದಲು ಒಂದು ನೈಜ ಘಟನೆ ನಿಮಗೋಸ್ಕರ ಏಯ್ ಯಾಕ ಅಳ್ತೀಯಾ ನಾನು ಇಲ್ವಾ ಮನೆಯವರಿಗೆಲ್ಲ ಯಾಗಾದ್ರೂ ಮಾಡಿ ಒಪ್ಪಿಸ್ತೀನಿ ಬಿಡು ನಿನ್ನಷ್ಟು ಧೈರ್ಯ ನನಗೆ ಇಲ್ಲ ಕಣೋ ಮನೆಯಲ್ಲಿ ನೇ ಸತ್ತಿದ್ರೆ ಸಾಕು ದೊಡ್ಡ ಜಗಳನೆ ಶುರುವಾಗುತ್ತೆ ಯಾರಿಗೆ ಅಂತ ಒಪ್ಪಿಸ್ತೀಯಾ ನೀನು ಅತ್ತೆ ಹೇಳ್ತೀನಿ ಬಿಡು ಅತ್ತೆಗೆ ನನ್ನ ಕಂಡ್ರೆ ಪ್ರಾಣ ಅದಲ್ಲ ಆಗ ಏನಾದರೂ ನೀ ನಮ್ಮನತ್ರ ಹೋಗಿ ಕೇಳಿದ್ರೆ ಹೋ ನನ್ನ ಮಗಳನ್ನ ಬೀದಿಲ್ ಹೋಗ ದಾಸಾಯಿನ ಕೊಡ್ತೀನಿ ಹಾಳ್ ಬಾವಿಲ್ ತಳ್ತೀನಿ ನಿನಗೆ ಮಾತ್ರ ಕೊಡಲ್ಲ ನಿಮ್ಮ ಅಮ್ಮನ ಸ್ವಲ್ಪ ಕೊಪ್ಪೈತೇನಾ ಯಾರೋ ಬೇಡದಿರೋರು ನಿಮ್ಮ ಮಾತ್ರ ಚಾಡಿ ಹೇಳಿದರೆ ಆದ್ರೆ ನಿಮ್ಮ ಅಣ್ಣ ಆಗಲ್ಲ ಅಂತ ನೇರವಾಗಿ ಮಾತಾಡ್ತೀನಿ ನಾನು ಏನು ನಮ್ಮ ಅಣ್ಣನತ್ರ ಹೋಗಿ ನೀ ನಿಂತ್ಕೊಂಡು ಮಾತಾಡೋಷ್ಟು ಧೈರ್ಯ ಇದೆಯಾ ನೀ ಏನಾದರೂ ನಮ್ಮ ಅಣ್ಣನತ್ರ ಹೋದ್ರೆ ನಿನ್ನ ಕತೆ ಅಷ್ಟೇ ಓಡಿದ್ರೆ ಕೈ ಕಾಲು ಕಳ್ಕೊಂಡ್ಬಿಡ್ತ್ಯಾ ಏನ ಗುರಾಯಿಸ್ತಾ ಇದ್ದೀಯಾ ಹೋಗಲೇ ಈ ಹುಡುಗ ಹುಡುಗಿಯ ಪ್ರೀತಿಗೆ ಅಡ್ಡ ಬಂದಿದ್ದು ಇವರಿಬ್ಬರ ಮನೆಯ ನಡುವಿನ ಜಗಳ ದ್ವೇಷದ ಜ್ವಾಲೆಯ ಮುಂದೆ ಪ್ರೀತಿಗೆ ಸಾವಾಗಬೇಕಿತ್ತು ನಾನು ಏನಾದರೂ ನಿನ್ನ ಜೊತೆ ಮದುವೆ ಮಾಡ್ಕೊಂಡ್ರೆ ನಮ್ಮ ಮನೆಯವರು ನನ್ನ ಕತ್ತಕೂ ಸಾಯಿಸ್ತೀನಿ ಅಂತ ಹೆದರಿಸ್ತಾ ಇದ್ದಾರೆ अर्थम ನಿಮ್ಮಿಬ್ಬರ ಜಗಳಕ್ಕೆ ನಾನು ಪ್ರೀತಿನ ಬಲಿ ಕೊಡ್ತಾ ಇದೀರಾ ಅವಳಿಂದ ನನಗೆ ಅವಮಾನ ಆಗಿದೆ ಗೊತ್ತೇನೋ ನೀನು ಏನಾದರೂ ಆ ಹುಡುಗಿನ ಮದುವೆ ಮಾಡ್ಕಂತೀನಿ ಅಂದ್ರೆ ಖಂಡಿತ ನಾವು ಇಬ್ಬರು ಪ್ರಾಣ ಕಳ್ಕೊಂತೀವಿ ನನ್ನ ಮನೆ ಮಾನ ತೆಜಕ್ಕೆ ಅಂತ ಹುಟ್ಟಿದ್ದೆ ಇಲ್ಲಿ ನಿನಗೆ ಎಷ್ಟು ಬೇಡ ಬೇಡ ಅಂತ ಪಡ್ಕೊಂಡ್ರಾ ತಿರ್ಪೆ ತನ್ನ ಜೊತೆಲಿ ಓಡೋಗಿದ್ಯಲ್ಲ ನಿನಗೆ ಏನು ಬಂದೈತೆ ದೊಡ್ಡ ರೋಗ तोरण कटबिड़ता है तंगी जीवन हालांकि सूम्ने बंदे लव ऊर वाले कणु बीड़ीवा इवन बे आट हिड़ता नोड़म पद्मनाभ निम्मन मगने जन सरी नहीं मर्तबिड़ इला ನಾವೆಲ್ಲ ಪ್ರಾಣ ಕಳ್ಕೊಬೇಕಾಗುತ್ತಮ್ಮ ಆಯ್ತಪ್ಪ ಇನ್ಮೇಲಿಂದ ನೀವೆಲ್ಲ ಹೇಗೆ ಹೇಳ್ತಿರೋ ನಾನು ಹಾಗೆ ಕೇಳ್ತೀನಿ मदे फिक्स आगे कण
ಇವರಿಬ್ಬರ ಕನಸು ನುಚ್ಚು ನೂರಾಗಬೇಕಿತ್ತು. ಆಗ ಇವರಿಬ್ಬರ ಮುಂದೆ ಕಂಡಿತು ಒಂದು ಶಕ್ತಿ. ಆ ಮಹಾನ್ ಶಕ್ತಿ ಈ ಇಬ್ಬರನ್ನು ಒಂದಾಗಿಸಿತು. ಕಂಡು ಕಾಣದಂತಿರುವ ಆ ಶಕ್ತಿ ಯಾವುದು? ನೂರಾರು ವರ್ಷಗಳಿಂದ ಈ ರೀತಿ ಸಾವಿರಾರು ಲಕ್ಷಾಂತರ ಭಕ್ತರ ಬೇಡಿಕೆಗಳನ್ನು ಈಡೇರಿಸುತ್ತಿರುವುದು ಹೇಗೆ? ಈ ದಂಪತಿ ಯಾರು? ಮದುವೆ ಅನ್ನೋದು ಮರೀಚಿಕೆಯಾದವರಿಗೆ ಅಭಯ ನೀಡುವ ದೈವ ಇಲ್ಲಿದೆ. ಪ್ರೀತಿಸಿದವರನ್ನ ಮದುವೆಯಾಗೋ ಆಸೆಯನ್ನೇ ಬಿಟ್ಟಿದ್ದ ದಂಪತಿ ಇವರೇ. ಭಕ್ತಿಯಿಂದ ಕೈ ಮುಗಿದವರಿಗೆ ವರ ನೀಡಿದ ಆ ಶಕ್ತಿಯ ಬಗ್ಗೆ ಈ ದಂಪತಿ ಏನನ್ನುತ್ತಾರೆ? ಕಾಲೇಜಿಗೆ ಹೋಗ್ತಿರುವಾಗ ಲವ್ ಮಾಡಿದ್ದು ಅಂದರೆ ನಮ್ಮ ರಿಲೇಷನ್ ಹುಡುಗಿನೇ. ಅವರಿಗೆ ಮದುವೆ ಮಾಡಿಕೊಡೋಕ್ಕೆ ಅಂದರೆ ಬೇರೆ ಇಷ್ಟ ಇರಲಿಲ್ಲ ನಮಗೆ. ಬೇರೆ ಹುಡುಗನಿಗೆ ಮದುವೆ ಮಾಡಿಕೊಡ್ಬೇಕಂತ ಹೇಳ್ಬಿಟ್ಟು ಅವ್ರಿಗೆ ಇದ್ದಿತ್ತು. ಆದರೂ ನನಗೆ ಬೇರೆ ಯಾವ ರೀತಿಯಲ್ಲಿನೂ ಇದು ಮಾಡೋಕ್ಕೆ ಆಗಿಲ್ಲ. ನಮ್ಮ ಮನೆಯಿಂದನೂ ಸಪೋರ್ಟ್ ಇತ್ತು, ಆದರೆ ಅವ್ರ ಮನೆಯಲ್ಲಿ ಸಪೋರ್ಟ್ ಇರಲಿಲ್ಲ. ನನ್ನ ಮದುವೆ ಹೇಗಾದರೂ ನಡೆಸ್ಕೊಡಮ್ಮ ನೀನೇ ಅಂತ ಹೇಳ್ಬಿಟ್ಟು ದೇವಿಗೆ, ಅದು ನನ್ನ ಭಕ್ತಿ ಇದ್ದ ಕಾಣಿಕೆ ಆಗ್ತೀನಿ ಅಂತೇಳಿ ನಿನಗೆ. ಅದಾಗಿ ಒಂದು ಆರು ಒಂದು ಎಂಟು ತಿಂಗಳೊಳಗಡೆ ನಮ್ಮದು ಮದುವೆನೂ ಆಯಿತು. ಮದುವೆ ಆಗಿ ಇವಾಗ ಒಂದು ಅವ್ರ ಮನೆಗಿಂತ ಫುಲ್ಲು ವಿರೋಧ ಇತ್ತು. ಅವ್ರ ಮನೆಯವರು ಯಾರು ಬರ್ತಾ ಇರಲಿಲ್ಲ. ಇವಾಗ ಒಂದು 3 ವರ್ಷದಿಂದ ಅವ್ರ ಮನೆಯವರು ಬರ್ತಾರೆ. ಅವ್ರ ಮನೆಯಲ್ಲಿ ಇವಾಗ ಎಲ್ಲ ಚೆನ್ನಾಗಿದ್ದಾರೆ. ನಮ್ಮ ಮನೆಯಲ್ಲೂ ನಾವು ಚೆನ್ನಾಗಿದ್ದೀವಿ. ಇಬ್ಬರು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ನಮಗೆ ಊರಿನವರು ಎಲ್ಲರೂ ಸಹಾಯ ಮಾಡಿದ್ದಾರೆ. ಪ್ರತಿಯೊಬ್ಬರು ಸಹಾಯ ಮಾಡಿ ಹಾಗೆ ಈ ದೇವಿಯ ಒಂದು ಸಹಾಯ ಇತ್ತು. ಹಾಗಾಗಿ ಎಲ್ಲರ ಮನಸ್ಸನ್ನು ಒಂದು ಮಾಡಿ ನಮ್ಮನ್ನು ಚೆನ್ನಾಗಿರುವಂತೆ ಈ ಉಳ್ಳಾಲ್ತಿ ನಮ್ಮನ್ನು ಕರುಣಿಸಿದ್ದಾರೆ. ಮತ್ತು ಇನ್ಯಾರಿಗಾದರೂ ಸಲಹೆ ಕೊಟ್ಟಿದ್ದಾರೆ ನಿಮ್ಮ ನೆಂಟರಿಗೆ, ಸ್ನೇಹಿತರಿಗೆ, ಇಲ್ಲಿ ಬಂದು ಹರಕೆ ಹೊತ್ಕೊಳ್ಳಿ ಎಲ್ಲ ಒಳ್ಳೆಯದಾಗತ್ತೆ ಅಂತ? ಹೌದು ಸರ್ ಹೇಳಿದ್ದೀನಿ. ನಮ್ಮ ತಂಗಿಯಂದಿರಿಗೆ ನಾನು ಹೇಳಿದ್ದೇನೆ, ಯಾಕೆಂದರೆ ಏಜ್ ಆಗಿತ್ತಲ್ಲೋ ಮದುವೆ ಆಗಲಿ ಅಂತ. ಈ ತಾಯಿಗೆ ಬಂದು ಶಕ್ತಿಯಾನುಸಾರ ಹರಕೆ ಹೇಳಿ, ಜಾಸ್ತಿಯನ್ನು ಹೇಳಬೇಡಿ. ಆದರೂ ಆ ತಾಯಿ ಉಳಿದಿದ್ದಾಳೆ, ಎಲ್ರಿಗೂ ಮದುವೆ ಆಗಿದೆ, ಎಲ್ರಿಗೂ ಮಕ್ಕಳಿದ್ದಾರೆ, ಚೆನ್ನಾಗಿದ್ದಾರೆ ಅವರು. ಈ ಮಹಾನ್ ಶಕ್ತಿಯ ಇತಿಹಾಸ ನೂರಾರು ವರ್ಷಗಳಷ್ಟು ಹಿಂದಕ್ಕೆ ಸಾಗುತ್ತದೆ. ದಟ್ಟವಾಗಿ ಬೆಳೆದ ಕಾಡು, ಹಚ್ಚ ಹಸಿರಿನ ತೋಟ ಗದ್ದೆಗಳ ನಡುವೆ, ಮುಸುಕಿರುವ ಮುಂಗಾರಿನ ಕಪ್ಪು ಮೋಡದ ನಡುವೆ ನಯನ ಮನೋಹರವಾಗಿ ಕಾಣುವ ಈ ದೇವಾಲಯದ ಹಿಂದೆ ಅದೊಂದು ಅದ್ಭುತ ಐತಿಹಾಸಿಕ ವಿಚಿತ್ರ ಕಥೆಯ ಗೊಂಚಲೇ ಇದೆ. ಸುತ್ತಮುತ್ತ ಎಲ್ಲೂ ಕಾಣದಿದ್ದರೂ ಇಲ್ಲಿ ಮಾತ್ರ ಬೆಳೆಯುವ ಬೆತ್ತದ ಹಿಂದೆ ಅದೇನದು ವೈಶಿಷ್ಟ್ಯ? ಇಲ್ಲಿಯ ಶಕ್ತಿಯ ಕಾರಣೀಕಕ್ಕೂ ಈ ಬೆತ್ತಕ್ಕೂ ಅದೇನು ಸಂಬಂಧ? ಮದುವೆಯ ಪ್ರಾರ್ಥನೆಗೆ ಒಲಿಯುವ ಈ ಶಕ್ತಿಗೂ ಬೆತ್ತದ ಈ ದಟ್ಟ ಕಾಡಿಗೂ ಅದೇನು ಅವಿನಾಭಾವ ಸಂಬಂಧ? ಈ ಬೆತ್ತವನ್ನು ಮುಟ್ಟಿದರೆ ಅದ್ಯಾಕೆ ವಿನಾಶವಾಗುತ್ತದೆ? ಈ ಶಕ್ತಿಯ ಇತಿಹಾಸವನ್ನು ನಿಮಗೆ ಹೇಳೋದಕ್ಕೂ ಮೊದಲು ಈ ದೈವದ ಮೊರೆ ಹೋದವರು, ಈ ದೈವಕ್ಕೆ ಹರಕೆ ಹೊತ್ತವರು ಏನನ್ನುತ್ತಾರೆ ನೋಡೋಣ. ನನ್ ಮಗಳು ಚಂದ್ರವತಿಗೆ 27 ವರ್ಷ ಆದ್ರೂ ಮದ್ವೆ ಆಗಿರ್ಲಿಲ್ಲ. ಎಷ್ಟೇ ಗಂಡು ನೋಡಿದ್ರು ಸಂಬಂಧ ಕೂಡ ಬರ್ತಿರ್ಲಿಲ್ಲ. ನಮ್ಗೆ ದುಡ್ಡಿನ ಸಮಸ್ಯೆ ತುಂಬಾ ಇತ್ತು, ಹರಕೆ ಕಟ್ಕೊಂಡೆ. ಆಮೇಲೆ ಮಗಳ ಮದ್ವೆ ಸ್ವಲ್ಪ ದಿನದಲ್ಲೇ ಆಯ್ತು. ಇಲ್ಲಿ ಬಂದು ಈ ತಾಯಿಗೆ ಮೂಗುತಿ ಕೊಟ್ಟೆ. ಈಗ ಅವಳು ತುಂಬಾ ಚೆನ್ನಾಗಿದ್ದಾಳೆ. ವಾಡಿಕೆ ಪ್ರಕಾರ ಹಾಗೆ ಇತ್ತಂತೆ. ಇಲ್ಲಿ ಮೂಗುತಿ ಹಾಕೋದು, ಮದುವೆ ಆದವರ ಮೂಗುತಿಯನ್ನು ಇಲ್ಲಿ ದೇವಿಗೆ ಹರಕೆ ಹಾಕುವಂಥದ್ದೊಂದು ವಾಡಿಕೆ. ಸುಗಮವಾಗಿ ಏನು ತಾಪತ್ರ ಇಲ್ಲದೆ ಮದುವೆ ನಡೆದಿದೆ. ಉಳ್ಳಾಳ್ತಿಗೆ ನನ್ನ ಯಜಮಂತಿಯ ಇದು ಮೂಗುತಿಯನ್ನು ಹರಕೆ ಹಾಕ್ತೇವೆ ಅಂತೇಳಿ ಅದು ಹಾಕಿ ಆಗಿದೆ. ಈ ದೈವಕ್ಕೆ ಮೂಗುತಿಯನ್ನು ಕೊಟ್ಟರೆ ಸಾಕು, ಮದುವೆ ಅನ್ನೋದು ಮರೀಚಿಕೆಯಾಗಿದ್ದವರ ಕನಸುಗಳು ಈಡೇರುತ್ತವೆ. ಸ್ಥಳದ ಕಾರಣಿಕ ಅದೇನದು ಅಷ್ಟು ಶಕ್ತಿಯುತ? ದಟ್ಟ ಕಾಡಿನ ಮಧ್ಯದಲ್ಲಿ ಕುಳಿತಿರುವ ಈ ಶಕ್ತಿ ಇಲ್ಲಿ ಬಂದು ನೆಲೆಸಿದ್ದಾದರೂ ಹೇಗೆ?
ಇವಳು ದೇವಿ ಎಂದು ನಂಬಿ ದೇವಾಲಯವನ್ನು ಕಟ್ಟ ಹೊರಟ್ರೆ ಅದ್ಯಾಕೆ ಇಲ್ಲಿನ ಶಕ್ತಿ ಅದಕ್ಕೆ ಅಡ್ಡಿ ಮಾಡುತ್ತಿತ್ತು? ಇಷ್ಟೊಂದು ಪ್ರಶ್ನೆಗಳನ್ನು ಮನಸ್ಸಿನೊಳಗೆ ಹುಟ್ಟು ಹಾಕುವ ಈ ದೇವತೆಯು ನಿಜವಾಗಿಯೂ ದೇವತೆಯೇ ಅಥವಾ ಇನ್ಯಾವುದಾದರೂ ಶಕ್ತಿಯೇ? ಈ ದೈವದ ಹಿಂದೆ ಬೆತ್ತದ ಶಕ್ತಿಯ ಬಗ್ಗೆ, ಅದು ಇಲ್ಲಿ ಮಾತ್ರ ಇರುವ ಸುತ್ತಮುತ್ತಲಿನ ಕಾಡಲ್ಲಿ ಕಾಣಿಸದಿರುವ ವಿಚಿತ್ರದ ಬಗ್ಗೆ ಹೇಳಿದ್ವಿ. ಆದರೆ ಈ ಬೆತ್ತದ ವೈಶಿಷ್ಟ್ಯ ಏನು? ಅದು ಕೂಡ ಇಲ್ಲಿ ಬೆಳೆದಿರುವ ರೀತಿಯನ್ನು ನೋಡಿ, ಇದು ಅಚ್ಚರಿಯನ್ನು ತರೋದು ಖಂಡಿತ. ಇಲ್ಲಿನ ಈ ಬೆತ್ತಕ್ಕೆ ಭಯಾನಕ ರೂಪ ಕೂಡ ಇದೆ. ಈ ಬೆತ್ತಕ್ಕೆ ಅಪಚಾರವಾದರೆ, ಮೈಲಿಗೆ ಆದರೆ ಅದರಷ್ಟು ಘೋರ ಅಪರಾಧ ಇನ್ನೊಂದಿಲ್ಲ ಅನ್ನೋದು ಇಲ್ಲಿನ ಮಂದಿಯ ನಂಬಿಕೆ. ಅಂಥದ್ದೇನಾದರೂ ಜರುಗಿದರೆ ಹಾವುಗಳು ಬರುತ್ತವಂತೆ, ಮುಟ್ಟಲು ಹೋದವರು ತೊಂದರೆಗೊಳಗಾಗುತ್ತಾರಂತೆ, ಈ ಬೆತ್ತವನ್ನು ಕಡಿಯಲು ಹೋದವರು ಸರ್ವನಾಶವಾಗುತ್ತಾರಂತೆ. ಇಲ್ಲಿನ ಈ ಬೆತ್ತವನ್ನ ತಿನ್ನಲು ಹೋದ ಸಾಕು ಆನೆಯ ಕಥೆ ಇನ್ನಷ್ಟು ವಿಚಿತ್ರ. ಈ ನಾಗರ ಬೆತ್ತವನ್ನು ತಿನ್ನ ಬಂದ ಆನೆಯೊಂದು ದುಂಬಿಗಳ ದಾಳಿಗೊಳಗಾಗಿ ತನ್ನ ದೃಷ್ಟಿಯನ್ನೇ ಕಳೆದುಕೊಳ್ಳುವ ಪರಿಸ್ಥಿತಿ ಬಂತು. ಸಾಕಿದ ಆನೆ ಬಂದಾಗ ಅದು ತನ್ನ ಅಪ್ಪಿತಪ್ಪಿ ಮಾವು ತನ್ನ ಕಣ್ಣು ತಪ್ಪಿಸಿ ಇಲ್ಲಿ ಬಂದು ಬೆತ್ತವನ್ನು ಎಳೆದು ಅದಕ್ಕೆ ಅದರ ಕಣ್ಣುಗಳನ್ನು ದೊಡ್ಡದಾದ ದುಂಬಿಗಳು ಕಣ್ಣುಗಳನ್ನು ತೆಗೆದವು ಅನ್ನೋ ಒಂದು ನಿದರ್ಶನವೂ ಇದೆ. ಈ ಸಂದರ್ಭದಲ್ಲಿ ಆ ಮಾಲೀಕ, ಯಾವ ಆನೆಯ ಮಾಲೀಕ ಇದ್ದಾನ, ಅವ ನನ್ನಿಂದ ತಪ್ಪಾಗಿದೆ, ಮುಂದೆ ಆರೋಗ್ಯ ರಕ್ಷಣೆ ಮಾಡಬೇಕು ಅನ್ನೋ ದೃಷ್ಟಿಯಲ್ಲಿ ಇಲ್ಲಿಗೆ ಬೆತ್ತದ ಕಾಣಿಕೆಯನ್ನು ಕೊಟ್ಟದ್ದು ಇಲ್ಲಿ ಪ್ರತ್ಯಕ್ಷವಾಗಿ ನಮಗೆ ಕಾಣಸಿಗ್ತದೆ. ಅಂತರ್ಜಾತಿ, ಪ್ರೇಮ ವಿವಾಹ, ಹೀಗೆ ನೂರಾರು ತೊಂದರೆ ತೊಡಕುಗಳನ್ನು ಕಂಡರೂ ಇಲ್ಲಿ ಬಂದು ಪ್ರಾರ್ಥಿಸಿದವರಿಗೆ ವಿವಾಹ ಭಾಗ್ಯ ಪ್ರಾಪ್ತಿಯಾಗಿದೆ. ಹೀಗೆ ಎಷ್ಟೋ ಮಂದಿ ವಿವಾಹ ಭಾಗ್ಯ ಪಡೆದವರಿದ್ದರೂ ವೈಯಕ್ತಿಕ ಕಾರಣದಿಂದ ನಮ್ಮೆದುರು ಬರುವುದಕ್ಕೆ ಹಿಂಜರಿಯುತ್ತಿದ್ದರು. ಆದರೆ ಈ ಶಕ್ತಿಯ ಅರಿವಿಗೆ ಇಷ್ಟು ಮಂದಿ ಹೇಳಿದ ಮಾತು ಸಾಕಲ್ಲ. ಬೆತ್ತವನ್ನು ಪೂಜೆ ಮಾಡಿದರೆ ಮಹಾಪುಣ್ಯ, ಅದೇ ರೀತಿ ಅಪಚಾರ ಮಾಡಿದರೆ ಮಹಾಪರಾಧ. ಹಾಗೆ ಇದನ್ನು ಕಡಿಯಲು ಹೋದವರಿಗೇನಾಯ್ತು ನೋಡೋಣ ಈ ವಿರಾಮದ ನಂತರ. ಬೆತ್ತವನ್ನು ಕಡಿಯಲು ಹೊರಟವರ ಪರಿಸ್ಥಿತಿ ಏನಾಯ್ತು ಅನ್ನೋದನ್ನು ಹೇಳ್ತೀವಿ ಅಂತಿದ್ವಿ. ಇಲ್ಲಿದೆ ಆ ಕಥೆ. ಈ ಬೆತ್ತ ಅಂದರೆ ಭಾರಿ ಪಾವಿತ್ರ್ಯವಾದ ಬೆತ್ತ. ಈ ಬೆತ್ತವನ್ನು ಯಾರು, ಯಾಕಂತೇಳಿದರೆ ನಾವು ಸಣ್ಣದಿಂದ ಇರುವಾಗ ನೋಡ್ತಾ ಇದ್ದೀವಿ, ಯಾರೂ ಈ ಬೆತ್ತವನ್ನು ಮುಟ್ಟು ಹಾಗಿಲ್ಲ. ಇಲ್ಲಿ ಎಷ್ಟು ಬಲ್ಲಿದ್ರು ಏನಿದ್ರು, ಇಲ್ಲಿ ಬರಲಿಕ್ಕೆ ಆಗದಿದ್ದರೂ ನಾವು ಯಾರು ಸ್ನಾನ ಮಾಡದೆ ಆ ಬೆತ್ತವನ್ನು ಮುಟ್ಟಿದ ಕೂಡಲೇ ಅಲ್ಲೇ ನಾಗರಹಾವು ಕಾಣ್ತಾ ಇತ್ತು. ಅದು ಈಗಲೂ ಕಾಣ್ತಾ ಇದೆ. ಇದನ್ನು ಈ ಸಾನ್ನಿಧ್ಯವನ್ನು ಕೊಂಡೋಗಬೇಕು ಅಂತೇಳಿ ಯಾರೋ ಒಬ್ಬರು ಸನ್ಯಾಸಿಯನ್ನು ಹಿಡ್ಕೊಂಡು ಬಂದು, ನಮ್ಮ ಹತ್ತಿರದ ಪ್ರತಿಷ್ಠಿತ ಒಬ್ಬರು ವ್ಯಕ್ತಿ ಈ ಸಾನ್ನಿಧ್ಯವನ್ನು ಕೊಂಡೋಗಿ ಅವರು ಪ್ರತಿಷ್ಠೆ ಮಾಡಬೇಕು ಅನ್ನುವ ಒಂದು ದೃಷ್ಟಿಯಿಂದ ಒಂದು 40 ಜನರನ್ನು ಲಾರಿಯಲ್ಲಿ ಹಾಕ್ಕೊಂಡು ಇಲ್ಲಿ ಬಂದರು. ಬಂದು ಈ ಸಾನ್ನಿಧ್ಯವನ್ನು ಕೊಂಡೋಗಬೇಕು ಅಂತ ಮಂತ್ರವಾದಿಯನ್ನು ಹಿಡ್ಕೊಂಡು ಬೆತ್ತವನ್ನು ತುಂಡರಿಸಿ ಇಲ್ಲಿಂದ ಕೊಂಡೋದ್ರು. ಕೊಂಡೋಗಿ ಕೆಲವೇ ಕಿಲೋಮೀಟ್ರ್, 5-6 ಕಿಲೋಮೀಟ್ರ್ ಹೋಗುವಾಗಲೇ ಅವರ ಲಾರಿಯೆಲ್ಲ ಪಲ್ಟಿಯಾಯಿತು, ಕೆಲವರೆಲ್ಲ ಅದರಲ್ಲಿ ಸತ್ತರು. ಅದೇ ರೀತಿ ಆ ಲಾರಿಯ ಮಾಲಕನಿಗೆ 12-15 ಲಾರಿಗಳಿದ್ದವು, ಆ ಲಾರಿಗಳೆಲ್ಲ ನಾಶ ಆಯಿತು. ಅವರಿಗೆ ಯಾವುದು, ಅವರ ಸಂತತಿಯೇ ನಾಶ ಆಗುವಂಥ ಪರಿಸ್ಥಿತಿ ಬಂತು. ಈ ಬೆತ್ತ ಕೊಂಡೋದವರ ಸಂತತಿಯೂ ನಾಶ ಆಗ್ತಾ ಬಂತು. ಈ ದೇವ ಸನ್ನಿಧಿ ಇಲ್ಲಿನ ಸುತ್ತಮುತ್ತಲಿನ 10 ಬಲು ಪ್ರಸಿದ್ಧ. ಯಾಕಂದ್ರೆ ಇಲ್ಲಿನ ಶಕ್ತಿಯ ಪ್ರಖರತೆ ಅಷ್ಟಿದೆ. ದೀಪಾವಳಿ, ಸುಗ್ಗಿ ತಿಂಗಳು ಸೇರಿದಂತೆ ವಿಶೇಷ ದಿನಗಳು ಹಾಗೂ ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಗೆ ಸಾವಿರಾರು ಭಕ್ತರು ಬಂದು ಈ ಶಕ್ತಿಯ ಮುಂದೆ ಜಮಾಯಿಸುತ್ತಾರೆ. ಪ್ರಾರಂಭ ಮಾಡಿದ್ವಿ.
ಪ್ರಾರಂಭ ಮಾಡಿ ನಮಗೆ ತುಂಬ ಕಷ್ಟ ನಷ್ಟಗಳು ಬಂದ್ರೆ ಜ್ಯೋತಿಷರು ಫಸ್ಟಿಗೆ ಹೇಳಿದ್ರು ನಮಗೆ ಇಲ್ಲಿ ಜ್ಯೋತಿಷ ಇಟ್ಟಾಗ ಇದು ವನದುರ್ಗ ಪರಮೇಶ್ವರಿ ದೇವಸ್ಥಾನ ನೀವು ವನದುರ್ಗ ಪರಮೇಶ್ವರಿ ದೇವಸ್ಥಾನವನ್ನು ಕಟ್ಟಬೇಕು ಅಂತ ಹೇಳಿದರು ನಮಗೆ ಅದೇ ರೀತಿ ನಾವು ಒಂದು 25 ವರ್ಷದ ಹಿಂದೆ ಶುರು ಮಾಡಿ ವನದುರ್ಗ ಪರಮೇಶ್ವರಿ ದೇವಸ್ಥಾನವನ್ನು ಕಟ್ಟಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿ ಪ್ರಾರಂಭ ಮಾಡಿದ್ವಿ ಎಷ್ಟು ದುಡ್ಡು ಖರ್ಚು ಮಾಡಿದರು ಎಷ್ಟು ಹೋರಾಟ ಮಾಡಿದರು ಏನು ಮಾಡಿದರು ನಮಗೆ ದೇವಸ್ಥಾನ ಕಟ್ಟಲಿಕ್ಕಾಗಲಿಲ್ಲ ತದನಂತರ ಒಂದು ಈಗ 3 ವರ್ಷದ ಹಿಂದೆ ಕೇರಳದಿಂದ ಜ್ಯೋತಿಷ್ಯನ್ನು ಕರ್ಕೊಂಡು ಬಂದು ಇಲ್ಲಿ ಅಷ್ಟಮಂಗಲ ಪ್ರಶ್ನೆಯನ್ನು ಇಟ್ವಿ ಹೀಗೆ ದೇವಾಲಯ ದೈವಸ್ಥಾನದ ರೂಪ ಪಡೆಯಿತು ಸುಂದರ ವನಸಿರಿಯ ನಡುವೆ ನೆಲೆ ನಿಂತ ಈ ದೈವವೇ ಉಳ್ಳಾಲ್ತಿಯಮ್ಮ ಈ ಉಳ್ಳಾಲ್ತಿ ದೈವಸ್ಥಾನ ಅಂದ ಹಾಗೆ ಉಳ್ಳಾಲ್ತಿ ಅನ್ನುವ ದೇವಿಯು ಈ ಭಾಗಕ್ಕೆ ಬರುವಾಗ ಉಳ್ಳಾಲ್ತಿ ಸಹೋದರ ಸಹೋದರಿಯರು 3 ಜನ ಬಂದರು ಅನ್ನುವ ಇತಿಹಾಸ ಇದೆ ಇಚಲಂಪಾಡಿಗೆ ಬಂದು ಒಬ್ಬರು ಸಹೋದರಿ ಅಲ್ಲಿ ನಿಲ್ತಾರೆ ನೂಜಿಯಲ್ಲಿ ಈ ನೂಜಿ ಬಯಲಿನಲ್ಲಿ ಒಬ್ಬರು ನಿಲ್ತಾರೆ ಇನ್ನೊಬ್ಬರು ಕೊಣಾಜೆಯಲ್ಲಿ ಅಲ್ಲಿ ನಿಲ್ತಾರೆ ಈ ಸಂದರ್ಭದಲ್ಲಿ ದೇವಿ ಈ ಭಾಗಕ್ಕೆ ಬರುವಾಗ ಈ ಭಾಗದಲ್ಲಿ ಧರ್ಮದ ಮೇಲೆ ಅಪಚಾರ ಆಗ್ತಾ ಇದೆ ಈ ಭಾಗದಲ್ಲಿ ಕೃಷಿಕರು ಸಂಕಷ್ಟದಲ್ಲಿದ್ದಾರೆ ಅನ್ನುವ ಒಂದು ಮಾತನ್ನು ಅರಿತು ಧರ್ಮದ ರಕ್ಷಣೆಗಾಗಿ ಈ ಭಾಗದಲ್ಲಿ ಪ್ರಶಾಂತವಾದ ನೂಜಿ ಬಯಲು ನನಗೆ ಸೂಕ್ತ ಅನ್ನೋ ದೃಷ್ಟಿಯಲ್ಲಿ ಇಲ್ಲಿ ನೆಲೆಯೂರಿದರು ಅನ್ನುವಂಥ ಇತಿಹಾಸದಲ್ಲಿ ದೇವಿ ತನ್ನ ಕೈಯಲ್ಲಿದ್ದ ಬೆತ್ತವನ್ನು ಇಲ್ಲಿ ಇಟ್ಟಾಗ ಅದು ಅಲ್ಲಿನಲ್ಲಿ ಚಿಗುರಿತು ಅದೇ ಮತ್ತೆ ಪವಿತ್ರವಾದ ಬೆತ್ತವಾಯಿತು ಅದು ನಾಗನಿಗೆ ಸಂಬಂಧಪಟ್ಟದ್ದು ಅನ್ನೋ ಒಂದು ಇತಿಹಾಸ ಇದೆ ಈ ಸಂದರ್ಭದಲ್ಲಿ ದೇವಿ ಇಲ್ಲಿ ಇಟ್ಟಂತಹ ಬೆತ್ತ ಚಿಗುರಿ ದೊಡ್ಡದಾಗಿ ಈ ಭಾಗದ ಜನರಿಗೆ ಪೂಜನೀಯ ಕ್ಷೇತ್ರವಾಯಿತು ಈ ಗಂಜಿಲಾಡಿ ಗ್ರಾಮದಲ್ಲಿ ಯಾವುದೇ ರೀತಿಯ ದೇವಸ್ಥಾನಗಳಿಲ್ಲ ಇಲ್ಲಿ ಎಲ್ಲರಿಗೂ ದೇವಸ್ಥಾನವಾಗಿಯೂ ದೈವಸ್ಥಾನವಾಗಿಯೂ ಎಲ್ಲರಿಗೂ ನಂಬಿದ ಭಕ್ತರಿಗೆ ರಕ್ಷಕಗಳಾಗಿ ಶ್ರೀ ಉಳ್ಳಾಲ್ತಿ ಇಲ್ಲಿ ಮೆರೆಯುತ್ತಿರುವುದು ಇತಿಹಾಸ 600-700 ವರ್ಷಗಳ ಇತಿಹಾಸ ಕೈಯಲ್ಲಿ ತಂದಿದ್ದ ಬೆತ್ತವನ್ನ ಇಲ್ಲೇ ನೆಟ್ಟಳು ಆ ನಾಗರ ಬೆತ್ತ ಚಿಗುರೊಡೆದು ಇದೀಗ ಇಲ್ಲಿ ಹೀಗೆ ಬೆಳೆದು ನಿಂತಿದೆ ಆ ಕಾರಣಕ್ಕಾಗಿ ಈ ಬೆತ್ತ ಪಾವಿತ್ರತೆಯನ್ನು ಪಡೆದಿದೆ ನಾಗನಿಗೂ ಈ ಬೆತ್ತಕ್ಕೂ ಸಂಬಂಧವಿರುವ ಕಾರಣ ಇದಕ್ಕೆ ಅಪಚಾರವಾದರೆ ನಾಗನ ಶಾಪವು ತಟ್ಟುತ್ತದೆ ಅನ್ನುವುದು ಇಲ್ಲಿನ ಐತಿಹ್ಯ ಗಂಡನೇ ಒಮ್ಮೆ ಇಲ್ಲಿಗೆ ಪೂಜೆಗೆ ಬಂದಿದ್ರಂತೆ ಪೂಜೆಗೆ ಬಂದು ಅವರು ಸಣ್ಣವರು ಇವರು ಹೂವಿನ ಮಾಲೆಯೆಲ್ಲ ತಗೊಂಡು ಬರ್ತಾರೆ ಇಲ್ಲಿ ದೇವಿಗೆ ಅದನ್ನೆಲ್ಲ ಇಟ್ಟು ಶೃಂಗಾರ ಮಾಡಿದರು ಅದನ್ನು ಮತ್ತೆ ಪ್ರಸಾದ ಕೊಡುವಾಗ ದೇವರ ಮೇಲಿಂದ ತೆಗೆದ್ರೆ ಒಳ್ಳೆಯದಾಗೋದಿಲ್ಲ ಅಂತ ಅವರು ಅದನ್ನು ತೆಗಿಲೇ ಇಲ್ಲ ಇವರಿಗೆ ಬೇರೆ ಪ್ರಸಾದ ಕೊಟ್ಟು ಕಳಿಸಿದರು ಮನೆಗೆ ಹೋಗುವಾಗ ಅವರ ಅಮ್ಮ ಕೇಳಿದ್ರಂತೆ ಹೂವಿನ ಪ್ರಸಾದ ಕೊಡಬೇಕಿತ್ತಲ್ಲ ತಂದದ್ದಕ್ಕೆ ಯಾಕೆ ಕೊಡಲಿಲ್ಲ ನೀನು ಯಾರಿಗೂ ಮಾಲೆ ಕೊಡಲಿಲ್ಲ ಅಂತ ಅವರಿಗೆ ಸ್ವಲ್ಪ ಸಿಟ್ಟು ಜಾಸ್ತಿ ಸೀದಾ ಬಂದರು ಎಲ್ಲ ತೆಗೆದ್ರು ಎಲ್ಲರಿಗೂ ಕೊಟ್ಟರು ಆದರೆ ಅವರಿಗೆ ಆಚೆ ಹೋಗಲಿಕ್ಕೂ ಆಗೋದಿಲ್ಲ ಈಚೆ ಹೋಗಲಿಕ್ಕೂ ಆಗೋದಿಲ್ಲ ಎಲ್ಲ ಕಡೆ ನೋಡಿದರೂ ಹಾವು ಬರ್ತದೆ ಮತ್ತು ಇವರು ಅಮ್ಮ ಅಮ್ಮ ಅಂತ ಬೊಬ್ಬೆ ಹೊಡೆದ್ರಂತೆ ಮತ್ತು ಅವರೆಲ್ಲ ಹೇಳಿಕೊಂಡ್ರಂತೆ ಆ ಒಂದು ಮಗು ಅವನಿಗೇನು ಗೊತ್ತಾಗೋದಿಲ್ಲ ಆದರೆ ಕ್ಷಮೆ ಕೊಡಬೇಕು ಅಂತ ಹಾಗೆ ಇವರು ಸಣ್ಣಿರುವಾಗ ಅಷ್ಟು ಕಾರ್ಣಿಕ ಇತ್ತು ಕಡಬದ ಹತ್ತಿರ ಇರತಕ್ಕಂಥ ಒಂದು ಶಕ್ತಿ ಕೇಂದ್ರ ಅದು ನೂಜಿಬಾಳ್ತಿಲದಲ್ಲಿರತಕ್ಕಂಥ ಉಳ್ಳಾಲ್ತಿ ದೈವಸ್ಥಾನ ಇದಕ್ಕೆ ತುಂಬ ಅಪೂರ್ವವಾದ ಹಿನ್ನೆಲೆಯನ್ನು ಪ್ರಾಚೀನರು ಹೇಳ್ತಾ ಇದ್ದಾರೆ ಮತ್ತು ಅಷ್ಟಮಂಗಲ ಪ್ರಶ್ನೆಯಂತಹ ಒಂದು ಜ್ಯೋತಿಷ್ಶಾಸ್ತ್ರದಲ್ಲಿ ವಿಮರ್ಶೆ ಮಾಡಿದಾಗಲೂ ಕೂಡ ಈ ಸ್ಥಳಕ್ಕೆ ಅಗೋಚರವಾಗಿರತಕ್ಕಂಥ ಶಕ್ತಿಯ ಸಾನ್ನಿಧ್ಯ ಇದೆ ಅಂತ ಹೇಳೋದು ತಿಳಿದು ಬಂದಿದೆ ಲವ್ ಮ್ಯಾರೇಜ್ ಅಂದರೆ ಸಮಸ್ಯೆನೇ ಅಂಥ ಯಾವ ಸಮಸ್ಯೆ ಇದ್ದರೂ ಈ ಸ್ಥಳದಲ್ಲಿ ಬಗೆಹರಿಯುತ್ತೆ ಅನ್ನೋದಕ್ಕೆ ಈ ದಂಪತಿಗಳೇ ಸಾಕ್ಷಿ ದೊಡ್ಡವ್ರು ಹೇಳೋ ಒಂದು ಮಾತು ನೆನಪಾಗುತ್ತೆ ಮ್ಯಾರೇಜಸ್ ಆರ್ ಮೇಡ್ ಇನ್ ಹೆವೆನ್ ಅಂತ ಆದರೆ ಹೆಂಗೂ ಸ್ವರ್ಗದಲ್ಲಿ ಮದುವೆ ನಿಶ್ಚಯ ಆಗಿದೆ ಅಂತ ವಯಸ್ಸಾಗ್ತಾಯಿದ್ರು ಕಾಯ್ತಾ ಕೂತ್ಕೊಳ್ಳೋಕ್ಕಾಗಲ್ವಲ್ಲ ನಿಮ್ಮಲ್ಲಿ ಯಾರಿಗಾದರೂ ಮದುವೆ ವಯಸ್ಸು ಮೀರು ಹೋಗ್ತಾ ಇದ್ದು ಮದುವೆ ಆಗದೇ ಇದ್ದರೆ ಅಂಥವರು ಈ ದೈವಸ್ಥಾನಕ್ಕೆ ಬಂದು ಮೂಗುತಿ ಹರಕೆ ಹೊತ್ಕೊಂಡ್ರೆ ಖಂಡಿತ ನಿಮ್ಮ ಸಮಸ್ಯೆ ಬಗೆಹರಿಯುತ್ತಂತೆ ಅದಕ್ಕೆ ಬೇಕಾದಷ್ಟು ಲಿವಿಂಗ್ ಎಕ್ಸಾಂಪಲ್ಗಳನ್ನ ನೀವೇ ನೋಡಿದಿರಲ್ಲ ಈ ದೇವಸ್ಥಾನ ಎಲ್ಲಿದೆ ಅಂತ ತಿಳ್ಕೊಳ್ಳೋಕ್ಕೆ ತುಂಬ ಕುತೂಹಲದಿಂದ ಕಾಯ್ತಿದ್ದೀರ ಅಂತ ನನಗೆ ಗೊತ್ತು ಇದು ನೂಜಿಬೈಲಿನ ಉಳ್ಳಾಲ್ತಿ ಅಮ್ಮನವರ ದೈವಸ್ಥಾನ ರೆಂಜಲಾಡಿ ಅನ್ನೋ ಗ್ರಾಮದಲ್ಲಿದೆ ನೀವು ಧರ್ಮಸ್ಥಳದಿಂದ ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗೋ ಹೆದ್ದಾರಿನಲ್ಲಿ ಯಾರನ್ನು ಕೇಳಿದ್ರೂ ಈ ದೇವಸ್ಥಾನದ ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾರೆ ಮದುವೆಗೆ ಸಹಾಯ ಮಾಡುವಂಥ ದೇವರ ದರ್ಶನವನ್ನು ಮಾಡಿದ್ವಿ ಆದರೆ ಮದುವೆ ಆದಮೇಲೇ ಜೀವನದಲ್ಲಿ ಹೊಸ ಪ್ರಯಾಣ ಶುರುವಾಗೋದು ಕೆಲವರಿಗೆ ಜೀವನದಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಇರುತ್ತೆ ಆದರೆ ಮಕ್ಕಳಿಲ್ಲ ಅನ್ನೋ ಕೊರಗು ಕೊನೆಯ ತನಕ ಕಾಡ್ತಿರುತ್ತೆ ಇವತ್ತಿನ ನಮ್ಮ ಸಂಚಿಕೆ ಇನ್ನೊಂದು ವಿಶೇಷ ಅಂದರೆ ಈ ಆಲದ ಮರ
ಈ ಆಲದ ಮರಕ್ಕೆ ಹರಕೆ ಹೊತ್ತರೆ ಮಕ್ಕಳಾಗುತ್ತೆ ಅನ್ನೋದು ವಿಶೇಷ. ಇದರ ನಿದರ್ಶನದ ಒಂದು ಘಟನೆ ನಿಮಗೋಸ್ಕರ. ಎಷ್ಟು ದೇವಸ್ಥಾನಗಳು ಸುತ್ತಿದ್ರೆ ಏನು ಪ್ರಯೋಜನ? ಇಷ್ಟು ವರ್ಷ ಆಯ್ತು ಮದುವೆಯಾಗಿ, ಒಂದು ಮಗುನ ಎತ್ತು ಕೊಡ್ಲಿಲ್ಲ ನೀನು. ಯಾವ ಸುಳ್ಳು ಜಾತ್ರೆ ಕೊಟ್ಟು ಮದುವೆ ಮಾಡ್ದು? ಅಷ್ಟಲ್ಲಿ ನಾವು ಮೋಸ ಹೋದ್ವಿ. ಸುಮ್ಮನೆ ಯಾಕೆ ನಾಟಕ ಆಡ್ತಾ ಇದೀಯಾ? ಅನ್ಯಾಯ ಆಗಿರೋದು ನಮ್ಗೆ, ಜೀವನ ಪೂರ್ತಿ ಕಣ್ಣೀರು ಹಾಕ್ಬೇಕಾಗಿರೋದು ನಾವು. ಹೋಗೋಕೆ ಹೊಟ್ಟೆ ಉರಿಸ್ಬೇಡ. ಲಂಗು ಲಗಾಮಿಲ್ದ ಜನಗಳು ಅವ್ರ ಬಾಯಿಗೆ ಹುಳ ಬಿಳ ಅಂತ ಅವ್ರ ಮನೆಗೆ ನೀನ್ ಯಾಕೆ ಹೋಗಿದ್ದೆ? ನಿನ್ನಲ್ಲಿರೋ ನ್ಯೂನತೆಯಿಂದ ನಾವು ನಾಲ್ಕಾರು ಕಡೆ ಸುತ್ತಾಡೋದನ್ನೇ ನಿಲ್ಲಿಸ್ಬಿಟ್ಟಿದೀವಿ. ಆದ್ರೆ ನೀನು ನಾಚಿಕೆಯಲ್ಲಿ ಅದು ಹ್ಯಾಕ್ ತಿರ್ತಾ ಇದ್ದು ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ನಿಮ್ಗಳು ಜೀವ ತಿನ್ನೋಕೆ ತಾನೇ ನಾನಿರೋದು. ನನಗೂ ಮಕ್ಳು ಅಂದ್ರೆ ಆಸೆ, ಪ್ರಾಣ ನೋಡಿದೆ ತಪ್ಪ. ಪ್ರಪಂಚದಲ್ಲಿ ಯಾರಿಗೂ ಇಲ್ಲ ಇರೋ ಸಮಸ್ಯೆ ನನಗೆ ಇದೆ ಅನ್ನೋ ತರ ಆಡ್ತಾ ಇದ್ದೀರಾ? ಅಲ್ಲ ಇವಳ ಮಾವನ ಎದುರುಗಡೆ ನಿಂತ್ಕೊಂಡು ಇಷ್ಟೊಂದು ಧೈರ್ಯದಿಂದ ಮಾತಾಡ್ತಾ ಇದೀಯ ನೀನು? ಬರ್ಲಿ ಬರ್ಲಿ ಕಡೆ, ನನ್ ಮಗ ನಿನಗಿವತ್ತು ಗ್ರಾಚಾರ ಬಿಡಿಸ್ತೀನಿ. ಒಂದು ಸುಂದರ ಸಂಸಾರದ ಕಥೆಯಾಗಬೇಕಿದ್ದ ಈ ದಂಪತಿಯ ಜೀವನದಲ್ಲಿ ಮಕ್ಕಳಾಗದೆ ಇರುವ ವೇದನೆ, ತಂದೆ ತಾಯಿಯ ಒತ್ತಾಸೆ, ಅತ್ತೆ ಮಾವನ ಒತ್ತಾಸೆ, ನೆರೆಹೊರೆಯವರ ಕೊಂಕು ಮಾತು ಚುಚ್ಚುತ್ತಿತ್ತು. ಶುರುವಾಯ್ತು. ಹೀಗೆ ಎಲ್ಲರೂ ನನ್ನ ಪ್ರಾಣ ತಿಂತ ಇದ್ರೆ ಮನೆಗೆ ಬರದೇ ಬಿಟ್ಬಿಡ್ತೀನಿ ಅಷ್ಟೇ. ಅಲ್ಲ ರೀ, ನಿಮ್ಮ ಅಪ್ಪ ಅಮ್ಮಂಗಂತೂ ಅರ್ಥ ಆಗಲ್ಲ. ನಮ್ಮಿಬ್ರಿಗೆ ಏನು ಸಮಸ್ಯೆ ಇಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ, ನಿಮಗೂ ಗೊತ್ತು ತಾನೆ. ನೀವೇ ಯಾಕೆ ಕೂರಿಸ್ಕೊಂಡು ನಿಮ್ಮ ಅಪ್ಪ ಅಮ್ಮನ ಜೊತೆ ಮಾತಾಡಬಾರ್ದು? ಈ ಹೇಳೋದು ಸಮಜಾಯಿಸೋದು ಎಲ್ಲ ಮುಗಿದೋಯ್ತು. ಅವ್ರ ಪಾಲಿಗೆ ನಾನು ಹೆಂಡತಿ ಗುಲಾಮ, ನಾನು ಸುಳ್ಳು ಹೇಳೋ ಬಂಡ. ಒಟ್ಟಿನಲ್ಲಿ ನೀನ್ ನನಗೆ ಸಿಕ್ಕಿರೋದು ದೊಡ್ಡ ದರಿದ್ರ. ಹೊರಗಡೆ ನನ್ನ ಫ್ರೆಂಡ್ಸ್ ಮುಂದೆ ತಲೆ ಎತ್ತಿ ತಿರ್ಗಕ್ಕಾಗ್ತಿಲ್ಲ. ಅವರು ನನ್ನ ಗೇಲಿ ಮಾಡ್ತಾ ಇದ್ರೆ ಗೊತ್ತಾ? ಏನು ನೀವು ಎಲ್ಲ ತಪ್ಪು ನಂದೇ ಅನ್ನೋಗಿ ಮಾತಾಡ್ತಾ ಇದ್ದೀರ? ಇಲ್ಲಮ್ಮ, ನಿಮ್ದು ಯಾವ ತಪ್ಪು ಇಲ್ಲ, ತಪ್ಪೆಲ್ಲ ನಂದೇ. ನಿನ್ನ ಮದುವೆ ಆದ್ನಲ್ಲ ಅದು ಮೊದಲನೇ ತಪ್ಪು, ಇನ್ನೂ ನಿನ್ ಜೊತೆ ಇದ್ದೀರಲ್ಲ ಅದು ಎರಡನೇ ತಪ್ಪು. ಇವಳಿಗೆ ಏನೇ ತೊಂದರೆ ಇರದಿದ್ದರೂ ಮಕ್ಕಳಾಗದಿದ್ದುದಕ್ಕೆ ಉತ್ತರ ಸಿಕ್ಕಿದ್ದು ಎಲ್ಲಿ? ಒಂದು ಆಲದ ಮರದಲ್ಲಿ. ಯಾಕೆ
ಆಲದ ಮರಕ್ಕೆ ಇವರು ಕಟ್ಟಿದ ತೊಟ್ಟಿಲು ಇವರ ಮನೆಯಲ್ಲೂ ತೊಟ್ಟಿಲು ಕಟ್ಟಲು ವರ ಪ್ರಸಾದಿಸಿತು. ಮುಂದೇನಾಯ್ತು ಅನ್ನೋ ಕುತೂಹಲ ಕಾಡ್ತಾ ಇದೆ ಅಲ್ವಾ? ಇಷ್ಟೊತ್ತು ನೋಡಿದ್ರಲ್ಲ ಕಥೆ, ಆ ದಂಪತಿಗಳನ್ನ ನಿಮಗೆ ಭೇಟಿ ಮಾಡಿಸ್ತೀನಿ. ನಮಸ್ತೆ. ನಮಸ್ತೆ. ನಿಮ್ಮ ಹೆಸರು ಸರ್? ವೀರೇಶ್ ಅಂತ ಹೇಳಿ ಸರ್. ವೀರೇಶ್. ಹಾಂ ಮೇಡಮ್. ಲಕ್ಷ್ಮಿ. ಲಕ್ಷ್ಮಿ, ಎಷ್ಟು ವರ್ಷ ಆಯ್ತು ಸರ್ ಮದುವೆ ಆಗಿ? ಮದುವೆ ಆಗಿ ಸರ್ ಈಗ 9-10 ವರ್ಷ ಆಯಿತು ಸರ್. ಎಷ್ಟು ವರ್ಷ ಮಕ್ಕಳಿರಲಿಲ್ಲ ಸರ್ ನಿಮಗೆ? 4-5 ವರ್ಷ. 5 ವರ್ಷ. ಹಾಂ. ನಿಮ್ಮ ತಂದೆ ತಾಯಿಯವ್ರಿಗೂ ನಿಮ್ಮಿಬ್ಬರಿಗೂ ಈ ವಿಷಯಕ್ಕೆ ಏನಾದರೂ ಜಗಳ ಏನಾದರೂ ಆಗ್ತಿತ್ತ? ತೊಂದರೆ ಆಗ್ತಿತ್ತ ಸರ್. ಮಕ್ಕಳು ಯಾಕೆ ಆಗಲ್ಲ ಅದ ಇದು ಅಂತೇಳಿ. ಆದರೂ ಇದು ಹಾಸ್ಪಿಟಲ್ ದವಾಖಾನೆ ಅಂತ ಹೇಳ್ಕಲ್ಲ ಹೋಗಿದ್ದು ಅಲ್ರಿ. ಸಿಕ್ಕಾಪಟ್ಟೆ ತಿರುಗಾಡಿದ್ರೆ? ತಿರುಗಾಡಿದ್ದೆವು. ಹೇಗಿತ್ತು ಸರ್ ಅಂದರೆ ಮಕ್ಕಳು ಇಲ್ಲದೆ ಇರೋ ಸಮಯದಲ್ಲೂ ಈಗ ಮಕ್ಕಳಿದೆ, ನಿಮಗೆ ಇಬ್ಬರು ಮಕ್ಕಳಿದ್ದಾರೆ. ಮಕ್ಕಳು ಇದ್ದ ಟೈಮ್ಗೆ ನಮಗೆ ಸಂತೋಷವನ್ನೇ ಉಂಟು ಮಾಡೋದು ಸರ್. ಆದರೆ ಮಕ್ಕಳು ಇಲ್ಲದ ಟೈಮಲ್ಲಿ ಒಂಥರ ಏನೋ ಒಂದು ಇಲ್ಲಪ್ಪ ಅನ್ನಿಸ್ತದೆ. ಮೇಡಮ್ ನಿಮಗೆ ಈಗ ಹೆಂಗೆ ಅನಿಸ್ತಿದೆ? ಇಬ್ಬರು ಮಕ್ಕಳಿದ್ದಾರೆ, ಮುಂಚೆ 5 ವರ್ಷ ಮಕ್ಕಳು ಇರಲಿಲ್ಲ ಮದುವೆ ಆಗಿ, ಖುಷಿಯಾಗಿದೆಯಾ ಇವಾಗ? ಇವಾಗ ಖುಷಿಯಾಗಿದೆ. ಇಬ್ಬರು ಮಕ್ಕಳೇ ಮೊದಲೇ ಬೇಜಾರಾಗ್ತಿತ್ರಿ. ಬೇಜಾರಾಗ್ತಿತ್ತು ಯಾಕಂದ್ರೆ ಇನ್ನೊಬ್ಬರು ಹುಡುಗರನ್ನು ಆಡಿಸೋದು ನೋಡ್ರಿ, ನಮಗೂ ಒಂದು ಸ್ವಲ್ಪ ತ್ರಾಸ ಅನಿಸೋದನ್ನ. ನಾವು ಹೊರಗಡೆ ಇರ್ತೇವೆ, ಇವ್ರ ಮನೆಯಲ್ಲಿರೋರು, ಬೇರೆ ಹುಡುಗರು ಬಂದರು ಅಂತಂದರೆ ಸ್ವಲ್ಪ ತ್ರಾಸ ಆಗೋದನ್ನ. ಈ ವಿಷಯ ಹೇಳಿದ್ದೆ ಯಾರು ಸರ್? ನಮ್ಮ ರಿಲೇಷನಲ್ಲಿ ಒಬ್ಬರು ಇದ್ದಾರೆ ಸರ್, ಅವರು ಹೇಳಿದ್ರು. ಅದು ಹೇಳಿದ ಮೇಲೆ ಆಮೇಲೆ ಬಂದು ಇಲ್ಲಿ ತೊಟ್ಲ ಅದು ಕಟ್ಟಿ ಒಂದು ಸ್ವಲ್ಪ ಇದು ಮಾಡಿದ್ರು ದೇವರಿಗೆ. ಆಮೇಲೆ ಒಂದು ಇಯರ್ ಆ್ಯಂಡ್ ದೀಡ್ ವರ್ಷ ಅಂತಂದ್ರೆ ಈ ನಮ್ಮ ಹುಡುಗ. ಈ ದಂಪತಿ ಬಂದು ತೊಟ್ಟಿಲು ಕಟ್ಟಿದ್ದು ಈ ಆಲದ ಮರಕ್ಕೆ. ಆದರೆ ಈ ಆಲದ ಮರಕ್ಕೆ ತೊಟ್ಟಿಲು ಕಟ್ಟುವ ಸಂಪ್ರದಾಯ, ಆ ಮೂಲಕ ಮಕ್ಕಳಾಗುತ್ತವೆ, ಅದರಲ್ಲೂ ಹೆಣ್ಣು ಮಕ್ಕಳನ್ನು ಮಾತ್ರ ಪಡೆದವರಿಗೆ ಗಂಡು ಮಗುವಾಗುತ್ತದೆ ಅನ್ನುವ ನಂಬಿಕೆ ಬರುವುದಕ್ಕೆ ಕಾರಣ ಇದರ ಹಿಂದೆ ಇರುವ ಒಂದು ಕಥೆ. ಈ ಘಟನೆ ನಡೆದಿದ್ದು 1860 ಆಸುಪಾಸಿನಲ್ಲಿ. ಹುತಾತ್ಮನಾದ ಒಬ್ಬ ವೀರ ಸ್ವಾತಂತ್ರ್ಯ ಯೋಧನನ್ನೇ ತಾನು ಮಗುವಾಗಿ ಪಡೆಯುತ್ತೇನೆನ್ನುವ ಕನಸು ಕಂಡಿದ್ದ ಹೆಣ್ಣು ಮಗಳಿಗೆ ಗರ್ಭಪಾತವಾಗುತ್ತದೆ. ಆದರೆ ಅದನ್ನು ನಂಬಲೊಲ್ಲದ ಅವಳು ಹುಚ್ಚು ಹಿಡಿದು ಇದೇ ಆಲದ ಮರದ ಬಳಿ ಬಂದು ಬಾಳತೊಡಗುತ್ತಾಳೆ, ಊರವರಿಂದ ದೂರಾಗುತ್ತಾಳೆ. ತನ್ನ ಮಗು ಇನ್ನೂ ಬದುಕಿದೆ ಎಂಬ ನಂಬಿಕೆಯಲ್ಲಿ ಇದೇ ಆಲದ ಮರಕ್ಕೆ ತೊಟ್ಟಿಲು ಕಟ್ಟುತ್ತಾಳೆ. ಆದರೆ ಅದೇನು ಅಚ್ಚರಿ, ಕೆಲವೇ ಸಮಯದಲ್ಲಿ ಅವಳ ಹುಚ್ಚು ದೂರಾಗುತ್ತದೆ. ಆಕೆ ಅದಾದ ಕೆಲವೇ ತಿಂಗಳುಗಳಲ್ಲಿ ಬಸುರಾಗಿ ಸುಂದರ ಗಂಡು ಮಗುವೊಂದಕ್ಕೆ ಜನ್ಮ ನೀಡುತ್ತಾಳೆ. ಅಲ್ಲಿಂದ ಆರಂಭವಾದ ಈ ನಂಬಿಕೆ ಜನರನ್ನ ಇಲ್ಲಿಗೆ ಸೆಳೆದು ತರಲಾರಂಭಿಸಿತು. ಆ ವೀರ ಯೋಧನನ್ನೇ ಆಕೆ ತನ್ನ ಮಗನಾಗಿ ಪಡೆದಿದ್ದಳೆನ್ನುವ ನಂಬಿಕೆ ಜನರಲ್ಲಿ ಬೆಳೆಯಲಾರಂಭಿಸಿತು. ಮಕ್ಕಳಾಗದವರು ಈ ಸ್ವಾತಂತ್ರ್ಯ ಯೋಧನ ಆಲದ ಮರದ ಬಳಿ ಬಂದು ಪ್ರಾರ್ಥಿಸತೊಡಗಿದರು. ಆ ಯೋಧ ದೈವೀ ರೂಪ ಪಡೆದ. ಯಾರು ಮಕ್ಕಳಾಗುವುದಿಲ್ಲ ಅವರ ಕಾಯಿ ಎಲೆ ಅಡಕಿ ಬಾಳೆಹಣ್ಣು ಎಣ್ಣೆ ಹೂವು ತೊಗೊಂಡು ಬಂದು ಪೂಜೆ ಮಾಡೇ ಬೇಡ್ಕೊಂಡು ಹೋಗ್ತಾರೆ. ಯಾವಾಗ ಮಗು ಆಗ್ತೈತಿ ಅವಾಗ 3 ತಿಂಗಳನ್ಯಾಗ ಬಂದು ಅವರ ಬೇಡಿಕೆ ಕೊಟ್ಟು ಹೋಗ್ತಾರೆ. ಇಲ್ಲೇ ಕೇವಲ ಸ್ವಾತಂತ್ರ್ಯ ಸಂಗ್ರಾಮದ ನೆನಪನ್ನು ನೀಡಬೇಕಿದ್ದ ಈ ಸ್ಥಳ ಇದೀಗ ದೈವ ಭಕ್ತರನ್ನು ಸೆಳೆಯುತ್ತಿದೆ. ಈ ಸ್ಥಳದ ವೈಶಿಷ್ಟ್ಯತೆ ಏನಂದ್ರೆ, ಇಲ್ಲಿ ಎಲ್ಲ ಭಕ್ತರು ಪ್ರತಿ ವರ್ಷ ಒಂದು ದೊಡ್ಡದಾಗಿ ಜಾತ್ರೆ ಮಾಡ್ತಾರೆ. ನಂತರ ಇಲ್ಲಿ ಮಕ್ಕಳಾಗದೇ ಇರುವಂಥವರು ಏನಾದರೂ ತೊಟ್ಲ ಕಟ್ಟು ಹೋದರೆ ಅವರಿಗೆ ಮಕ್ಕಳಾಗ್ತದೆ. ಇದು ಸಾಕಷ್ಟು ನಾವು ಕೇಳಿದ್ದೇವೆ ಹಾಗೂ ನೋಡಿದ್ದೇವೆ. ಹೀಗೆ ದೇವರ ಶಕ್ತಿ ಜೊತೆಗೆ ಸ್ವಾತಂತ್ರ್ಯ ವೀರ ಯೋಧನ ದೈವಿ ಪವಾಡಗಳು ನಡೆಯುತ್ತಿರುವ ಈ ಸ್ಥಳ ಯಾವುದು? ಆ ವೀರ ಯೋಧ ಯಾರು? ಹೀಗೆ ತನ್ನ ಶಕ್ತಿಯನ್ನ ಪ್ರದರ್ಶಿಸುತ್ತಿರುವ ಇದು
ವೀರ ಯೋಧ ಸಂಗೊಳ್ಳಿ ರಾಯಣ್ಣನ ಆಲದ ಮರ ಎಂದೇ ಪ್ರಸಿದ್ಧ. ಸಂಗೊಳ್ಳಿ ರಾಯಣ್ಣ ಅಕ್ಷರಶಃ ಅನಕ್ಷರಸ್ಥ. ಬೆಳಗಾವಿ ಜಿಲ್ಲೆ ಬೈಲಹೊಂಗಲ ತಾಲೂಕಿನ ಸಂಗೊಳ್ಳಿ ಎಂಬ ಕುಗ್ರಾಮದಿಂದ ಬಂದಂಥ ಸಂಗೊಳ್ಳಿ ರಾಯಣ್ಣ ಇವತ್ತು ದೈವೀ ಪುರುಷನಾಗಿದ್ದಾನೆ. ಕೆಚ್ಚೆದೆಯ ವೀರ ಯೋಧ ಸಂಗೊಳ್ಳಿ ರಾಯಣ್ಣ, ಕಿತ್ತೂರು ರಾಣಿ ಚೆನ್ನಮ್ಮನ ಸೈನ್ಯದಲ್ಲಿದ್ದ ವೀರ ಭಂಟ ಈ ಸಂಗೊಳ್ಳಿ ರಾಯಣ್ಣ. ರಾಣಿ ಚೆನ್ನಮ್ಮನಿಗೆ ಬೆಂಬಲವಾಗಿ ನಿಂತಿದ್ದ ಈ ಯೋಧ ಚೆನ್ನಮ್ಮನ ಬಂಧನದ ನಂತರ ಬ್ರಿಟಿಷರ ವಿರುದ್ಧ ಹೋರಾಡಲು ತನ್ನದೇ ಆದ ಸೈನ್ಯವನ್ನ ಕಟ್ಟಿದ. ಗೆರಿಲ್ಲಾ ಮಾದರಿ ಯುದ್ಧಕ್ಕೆ ಆ ಸೈನ್ಯವನ್ನ ತಯಾರು ಮಾಡಿದ. ತನ್ನ ಹತ್ತಿರದ ಸಂಬಂಧಿ ಲಕ್ಕಪ್ಪನ ಕುತಂತ್ರಕ್ಕೆ ಸಿಕ್ಕಿ ಬ್ರಿಟಿಷರ ಕೈಗೆ ಸೆರೆ ಸಿಕ್ಕ ಸಂಗೊಳ್ಳಿ ರಾಯಣ್ಣನ ಕಥೆ ನಮಗೆಲ್ಲ ಗೊತ್ತಿದೆ. ಆದರೆ ಸಂಗೊಳ್ಳಿ ರಾಯಣ್ಣನಿಗೂ ಈ ಆಲದ ಮರಕ್ಕೂ ಸಂಬಂಧ ಹೇಗೆ? ಈ ಪ್ರಶ್ನೆಗೆ ಉತ್ತರ ಒಂದು ವಿರಾಮದ ನಂತರ. ಕ್ರಾಂತಿಕಾರಿ ವಿಚಾರಗಳನ್ನು ಪ್ರತಿಪಾದಿಸುವವರಿಗೆ ಬೆದರಿಸುವ ಸಲುವಾಗಿ ಬ್ರಿಟಿಷರು ತಾವು ಬಂಧಿಸಿದ ಸಂಗೊಳ್ಳಿ ರಾಯಣ್ಣ ಮತ್ತವನ ಸ್ನೇಹಿತರನ್ನು ಡೋರಿಹಳ್ಳದ ಈ ಬೀದಿ ಬೀದಿಗಳಲ್ಲಿ ಕರೆದೊಯ್ಯುತ್ತಾರೆ. ಡೋರಿಹಳ್ಳದಲ್ಲಿ ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನು ಬ್ರಿಟಿಷರು ಮೋಸದಿಂದ ಸೆರೆ ಹಿಡಿದರು. ಆನಂತರ ನಂದಗಡದ ಇದೇ ಪೇಟೆ ಬೀದಿನಲ್ಲಿ ಅವರನ್ನು ನಡೆಸ್ಕೊಂಡು ನಂದಗಡದಿಂದ ಆಚೆ ಇರುವ ಒಂದು ದೊಡ್ಡ ಆಲದ ಮರದ ಹತ್ರ ಕರ್ಕೊಂಡು ಹೋಗ್ತಾರೆ. ಸಂಗೊಳ್ಳಿ ರಾಯಣ್ಣ ಮತ್ತು ಅವರ ಸಂಗಡಿಗರನ್ನು ಬ್ರಿಟಿಷರು ಇದೇ ಮರಕ್ಕೆ ನೇಣು ಹಾಕಿದ್ದು. ಈ ಆಲದ ಮರದ ಬುಡದಲ್ಲಿ ನೆಲೆ ನಿಂತಿರುವ ಈ ಪುಟ್ಟ ಗುಡಿಗೂ ಅನನ್ಯ ಶಕ್ತಿಯಿದೆ. ಈ ಊರನ್ನು ಕಾಯುವ ಮಹತ್ತರ ಪವಾಡದ ಸ್ಥಳವಿದು. ಈ ದೇವರಿಗೆ ವಿಶೇಷ ಪೂಜೆಯನ್ನು ನಡೆಸಲಾಗುತ್ತದೆ. ಆ ಭಕ್ತಿ ಪೂಜೆಗೆ ಒಲಿಯುವ ಇಲ್ಲಿನ ದೇವರು ಇವರಿಗೆ ವರಪ್ರಸಾದಿಸುತ್ತಾನೆ. ನೂರಾರು ವರ್ಷಗಳಿಂದ ಇಲ್ಲಿ ಅಕ್ಕಪಕ್ಕ ಅಡ್ಡಾಡುವವರಿಗೆ ಯಾವುದೇ ಭಯವಿಲ್ಲ. ಕಳ್ಳ ಕಾಕರಿಗೆ ಇಲ್ಲಿ ಹತ್ತಿರ ಸುಳಿಯುವುದಕ್ಕೂ ನಡುಕ ಹುಟ್ಟುತ್ತದೆ ಅನ್ನುವುದು ಇಲ್ಲಿನವರ ಅಂಬೋಣ. ಇದಕ್ಕೆ ಇಲ್ಲಿರುವ ಸಂಗೊಳ್ಳಿ ರಾಯಣ್ಣನ ಶಕ್ತಿಯೂ ಕಾರಣ ಇರಬಹುದೇ? ಸಂಗೊಳ್ಳಿ ರಾಯಣ್ಣನ ಬಗ್ಗೆ ಸಿನಿಮಾ ಆಗ್ತಾ ಇರೋ ವಿಷಯ ನಿಮ್ಗೆಲ್ರಿಗೂ ಗೊತ್ತಿದೆ. ಆದರೆ ಈ ಸಿನಿಮಾ ಆಗೋದಕ್ಕೆ ಮುಖ್ಯವಾದ ಕಾರಣ ಈ ಸಂಗೊಳ್ಳಿ ರಾಯಣ್ಣನ ಮರ ಅನ್ನೋ ವಿಷಯ ನಿಮ್ಗೆ ಗೊತ್ತಿದೆಯಾ? ತನ್ನ ಬೆಳವಣಿಗೆಗೆ ಇದೇ ಯೋಧನ ಶಕ್ತಿ, ಅವನ ಮೇಲಿಟ್ಟಿರುವ ಭಕ್ತಿ ಕಾರಣ ಎನ್ನುತ್ತಾ ಆ ಯೋಧನ ಕುರಿತು ಚಲನಚಿತ್ರ ತಯಾರಿಸುತ್ತಿರುವ ನಿರ್ಮಾಪಕರ ಕಥೆ ಏನು? ಸಂಗೊಳ್ಳಿ ರಾಯಣ್ಣ ಒಬ್ಬ ಹೋರಾಟಗಾರ ಅಂತ ನಮ್ಮ ರಾಜ್ಯದ ತಿಳ್ಕೊಂಡಿದ್ದಾರೆ. ಆದರೆ ಅವನ ಹೋರಾಟಗಾರ ಜೊತೆಗೆ ಅವನೊಬ್ಬ ದೈವೀ ಪುರುಷ. ಅವನ ದೈವೀ ಶಕ್ತಿಯಿಂದ ಇವತ್ತು ಈ ಭಾಗದ ಜನತೆ ಯಾರಿಗೆ ಮಕ್ಕಳಾಗಲ್ಲ. ಇವತ್ತು ಕೇರಳ ಇರ್ಬೋದು, ಚೆನ್ನೈ ಇರ್ಬೋದು, ಹೈದರಾಬಾದ್ ಇರ್ಬೋದು, ಬಾಂಬೆ ಇರ್ಬೋದು, ಮಹಾರಾಷ್ಟ್ರ ಇರ್ಬೋದು, ಕರ್ನಾಟಕದಂತೆ ಯಾರಿಗೆ ಮಕ್ಕಳು ಆಗಂಗಿಲ್ಲ ಅಂಥವ್ರಿಗೆ ಅಲ್ಲಿ ಬಂದು ಬೇಡಿಕೊಂಡು ಆ ಅಮಾವಾಸ್ಯೆಗೆ ತೊಟ್ಟಲು ಕಟ್ಕಿಸಿಂದ ಹೋದಾಗ ಎಷ್ಟೋ ನೂರಾರು ಜನರಿಗೆ ಸಾವಿರಾರು ಜನರಿಗೆ ಇವತ್ತು ಮಕ್ಕಳಾಗಿದೆ. ನನ್ನ ಕಡೆ ಆರ್ಥಿಕವಾಗಿ ನಾನು ನನ್ನ ಕಡೆ ಏನಿರಲಿಲ್ಲ, ಎಲ್ಲ ರಾಯಣ್ಣನೇ ಕೊಟ್ಟಿದೆ. ಇವತ್ತು ನನಗೆ ಕೂಡ ಈ ಮದುವೆಯಾಗಿ 21 ವರ್ಷದ ಮಕ್ಕಳಿರಲಿಲ್ಲ. ಪ್ರತಿ ಅಮಾವಾಸ್ಯೆಗೆ, ಪ್ರತಿ ವಾರಕ್ಕೆ, ಪ್ರತಿ 15 ವರ್ಷಗಳ ರಾಯಣ್ಣನಿಗೆ ಪೂಜೆ ಪುರಸ್ಕಾರ ಅಭಿಷೇಕ ಮಾಡಿ ಅವ್ನು ನಡ್ಕೊಂಡು ಸಮಾಜ ಸಂಘಟನೆ ಹೋರಾಟ ಮಾಡ್ತಾ ಮಾಡ್ತಾ ಬಂದೆ. ಇವತ್ತು ನನಗೆ ಆ ರಾಯಣ್ಣ ಲೇಟ್ ಆದರೂ ಕೂಡ ಮಕ್ಕಳನ್ನು ಕೊಟ್ಟಿದ್ದಾನೆ. ಹೀಗೆ ತನ್ನ ಪವಾಡಗಳನ್ನು ಪ್ರದರ್ಶಿಸುತ್ತಿರುವ ಸಂಗೊಳ್ಳಿ ರಾಯಣ್ಣನ ಆಲದ ಮರ ಅವನ ಪ್ರಾಣ ಸ್ನೇಹಿತ ಬಿಚ್ಚುಗತ್ತಿ ಚನ್ನಬಸಪ್ಪ
ರಾಯಣ್ಣನಿಗಾಗಿ ಕಟ್ಟಿದ ಸಮಾಧಿ. ರಾಯಣ್ಣನ ನೆನಪಲ್ಲಿ ಕಟ್ಟಿದ ಈ ಸಮಾಧಿ ಮತ್ತದರ ಪಕ್ಕದಲ್ಲೇ ಆತ ನೆಟ್ಟ ಆಲದ ಮರ ಇಂದು ಬೇಡಿದವರಿಗೆ ಮಕ್ಕಳನ್ನು ನೀಡುವ ಮರವಾಗಿ ಪರಿವರ್ತಿತವಾಗಿದೆ. ಇದು ನಿಜ ಅನ್ನೋ ಸುಳ್ಳು ಅನ್ನೋ ತರ್ಕಕ್ಕಿಂತ ಇಲ್ಲಿನ ನಂಬಿಕೆ ವಿಶೇಷವಾಗಿದೆ. ಚೆನ್ನಾಗಿದೆ ಅಲ್ವಾ? ನಿಮ್ಮಲ್ಲೂ ಯಾರಿಗಾದರೂ ಈ ಮಕ್ಕಳಾಗದೆ ಇರೋ ಸಮಸ್ಯೆ ಇದ್ದರೆ ಇಲ್ಲಿಗೆ ಬಂದರೆ ಪರಿಹಾರ ಸಿಗ್ಬೋದು. ನಂಬಿಕೆ, ನಂಬಿಕೆನೇ ದೇವರು. ಏನಂತೀರಾ?